ಮುಖರ್ಜಿ ಮೊಘಲರು ರಚನೆ ಮಾಡಬಹುದು ಅಂತ ಹೇಳಿ ಇತಿಹಾಸದಲ್ಲಿ ಅವರು ಇತಿಹಾಸದ ದಾಖಲೆಗೆ ಪ್ರಚೋದನಕಾರಿ ಭಾಷಣಗಳನ್ನು ಮಾಡ್ತಾ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶದಾದ್ಯಂತ ಕೋಮು ಪ್ರಚೋದನಕಾರಿಯಾಗಿ ಭಾಷಣಗಳ ಮೇಲೆ ಭಾಷಣಗಳನ್ನು ಮಾಡ್ತಾ ಯುವಕರನ್ನ ಒಂದು ಯೋಗ್ಯ ಸ್ಥಾನಮಾನದಲ್ಲಿ ಸಾಮಾಜಿಕ ಬದುಕಿನಲ್ಲಿ ದುಡಿಯದೆ ನಮಗೆ ಒಂದು ಕನಿಷ್ಠ ಗೌರವಧನ ನಮ್ಮ ವಿಚಾರಗತೆಗೆ ನಮಗೆ ಗೌರವಧನ ನೀಡದೆ ಅವರ ಸಂಘಟನೆಗಳಲ್ಲಿ ಅವರ ಮಧ್ಯ ಸಂಘಟನೆಗಳಲ್ಲಿ ತೊಡಗಿಸಿಕೊಂಡು ಇವತ್ತು ಅವರು ಹಿಂದೂ ವಿರೋಧಿ ಧೋರಣೆಯನ್ನ ಮಾಡ್ತಾ ಇರುವಂತದ್ದು ಇದು ಸಮಸ್ತ ಹಿಂದೂ ಬಾಂಧವರಿಗೆ ಬಹಳ ನೋವಿನ ಸಂಗತಿ. ಇವತ್ತು ಧರ್ಮ ರಕ್ಷಣೆ ಮಾಡುವವರೇ ಧರ್ಮ ಪಕ್ಷಕರಾಗಿರುವಂತದ್ದು ಇಡೀ ರಾಜ್ಯವೇ ಬಹಳ ಕಳವಳ ಪಡುವಂತಹ ಸಂಗತಿ. ಈ ನಿಮಿತ್ತವಾಗಿ ರಾಜ್ಯದಾದ್ಯಂತ ಕಾಂಗ್ರೆಸ್ ಪಕ್ಷ ಒಂದು ಜಾತ್ಯಾತೀತ ಸಿದ್ಧಾಂತವನ್ನು ಬಲಿಷ್ಠವಾಗಿ ಒಪ್ಪಿಕೊಂಡಂತಹ ಒಂದು ಪಕ್ಷ. ಯಾವುದೇ ಧರ್ಮ ಜನರಿಗೆ ತೊಂದರೆಯಾದಾಗ ಕಾಂಗ್ರೆಸ್ ಪಕ್ಷ ಮಾತಾಡ್ತದೆ. ಪಕ್ಷಗಳು ಕೆಲವಿರ್ಬೋದು, ಬಹುಸಂಖ್ಯಾತ ಮಧ್ಯವಾದವನ್ನ ಪ್ರಚೋದನಕಾರಿಯಾಗಿ ಮಾತಾಡಿ ಜನರು ಭಾವನೆಯನ್ನ ಕೆರಳಿಸಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಪಕ್ಷ ಬಿಜೆಪಿ ಪಕ್ಷ. ಜನರ ಹಿತವನ್ನು ಗಮನಿಸಿಕೊಂಡು ಉಳಿಸಿಕೊಂಡ ಪಕ್ಷ ಅಲ್ಲ, ಅದು ಚುನಾವಣೆ ಕೈಕೊಂಡು ಪಕ್ಷ.